ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ನಮ್ಮ ಪ್ರಯಾಣ ಬಾಗಾ ಬೀಚ್, ನಾರ್ತ್ ಗೋವಾ ಕಡೆ. ಬಾಗಾ ಬೀಚ್ ಎಂದು ಹೆಸರು ಬರಲು ಕಾರಣವೇನು ಗೊತ್ತೇ? ಅರೇಬಿಯನ್ ಸಮುದ್ರಕ್ಕೆ ಸೇರುವ ಬಾಗಾ ಕ್ರೀಕ್ ತೊರೆಯಿಂದ ಬಾಗಾ ಎನ್ನುವ ಹೆಸರು ಬಂದಿದೆ. ಬಾಗಾ ಬೀಚ್ ಕೊಲಂಗೇಟ್ ಮತ್ತು ಅಂಜುನಾ ಬೀಚ್ಗಳ ಮಧ್ಯೆ ಇದೆ. ನಾರ್ತ್ ಗೋವಾದ ಪ್ರಮುಖ ಪ್ರವಾಸಿ ತಾಣವಾಗಿದೆ. 16ನೇ ಶತಮಾನದಲ್ಲಿ ಪೋರ್ಚುಗೀಸ್ ಆಳ್ವಿಕೆಯಲ್ಲಿದ್ದ ಬಾಗಾ ಸಣ್ಣ ಮೀನುಗಾರಿಕಾ ಗ್ರಾಮವಾಗಿತ್ತು. ನಂತರ ಪೋರ್ಚುಗೀಸರ ಪ್ರಮುಖ ವ್ಯಾಪಾರ ಕೇಂದ್ರವಾಗಿ ಬದಲಾಯಿತು. ನೋಡಿ ಸ್ನೇಹಿತರೆ, ಈ ಬೋಟ್ಗೆ ವೇಟ್ ಮಾಡ್ತಾ ಇದ್ದೀನಿ. ಕಸ್ಟಮರ್ಸ್ ಯಾರು ಬರ್ತಾ ಇಲ್ಲ. ಇದಕ್ಕೆ ಸಮಯ ಆಯ್ತಲ್ಲ, ಹಂಗಾಗಿ ಬರ್ತಾ ಇಲ್ಲ. ಪರ್ ಪರ್ಸನ್ 500 rupees ಹೇಳ್ತಾ ಇದ್ದಾರೆ. ಅಂಜುನಾ ಬೀಚ್ವರೆಗೂ ಹೋಗಿ ಮತ್ತೆ ರಿಟರ್ನ್ ಬರುತ್ತೆ ಬೋಟು. ಬಟ್ ಚೆನ್ನಾಗಿರುತ್ತೆ, ನೋಡೋಣ. ವೇಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಲೈಫ್ ಜಾಕೆಟ್ ಹಾಕಿ ಕೂರಿಸಿದ್ದಾರೆ ಇಲ್ಲಿ. ವೇಟ್ ಮಾಡ್ತಾ ಇದ್ದೀನಿ. ಇನ್ನೊಂದು 4-5 ಜನ ಬರಬೇಕು. ಬಂದ ಕೂಡಲೇ ಬೋಟ್ ಮೂವ್ ಆಗುತ್ತೆ. ನೋಡೋಣ ಯಾವ ರೀತಿಯಾಗಿರುತ್ತೆ ಈ ಹೊಸ ಅನುಭವ. ಅಂಜುನಾ ಬೀಚ್ವರೆಗೂ ಹೋಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರ ಅಥವಾ ಏನಾದರೂ ಇಲ್ಲೇ ನಕ್ಷತ್ರ ತೋರಿಸಿ ಕೈ ಬಿಡ್ತಾರ ಅಂತೇಳಿ. ಎಲ್ಲರೂ ಬಂದಾಯ್ತು. ಅಣ್ಣ ಬೋಟ್ ಕೂಡ ಚಾಲು ಮಾಡ್ತಾ ಇದ್ದಾರೆ. ಅಬ್ಬಬ್ಬಾ, ಏನು ಸ್ಪೀಡ್ ಗುರಿದು. ನೋಡ್ತಿದ್ದಂಗೆ ಸಮುದ್ರ ಸೀಳ್ಕೊಂಡು ಮುನ್ನುಗ್ತಾ ಇದೆ ನಮ್ಮ ಬೋಟು. ನೋಡಿ, ಅಲ್ಲಿ ಯಾರೋ ಪ್ಯಾರಾಸೈಲಿಂಗ್ ಹೋಗ್ತಾ ಇದ್ದಾರೆ. ನನಗೂ ಪ್ಯಾರಾಸೈಲಿಂಗ್ ಹೋಗ್ಬೇಕಂತ ಆಸೆ. ಬಟ್ ಆದರೆ ನಾನು ದೈತ್ಯ ಕಾಯ ಇಟ್ಕೊಂಡು ಹೆಂಗೆ ಹೋಗ್ಲಿ ನನ್ನ ಪ್ಯಾರಾಸೈಲಿಂಗ್ ಹೋದರೆ ಪ್ಯಾರಲೈಸ್ ಆಗಿಬಿಡ್ತೀನಿ ಅನ್ನೋ ಭಯ ನನಗೆ. ಇದ್ದಿದ್ರಲ್ಲೇ ನೆಮ್ಮದಿಯಾಗಿರ್ಬೇಕಂತೇಳಿ ಬೋಟಲ್ಲೇ ಹೋಗ್ತಾ ಇದ್ದೀನಿ. Cruising down the highway, windows down low. Sunset paints the sky in a fiery glow. Mountains rise up, touching clouds above. Valleys below, filled with whispers of love. On this road, every seed's a delight. From sunrise to starlight. Cruising down the highway, windows down low. Sunset paints the sky in a fiery glow. Mountains rise up, touching clouds above. Valleys below, filled with whispers of love. On this road, every seed's a delight. From sunrise to starlight, day to night. Nature's canvas unfolding so grand. In this journey, we're living unplanned. City streets pulse with energy so bright. Neon signs flashing in the depths of night. Skyscrapers stand tall, reaching for the sky. As we pass by with dreams. ಕೇವಲ 500 ರೂಪಾಯಿ ತೊಗೊಂಡ್ರು. ತುಂಬ ವರ್ತ್ ಅನಿಸ್ತಿದೆ ಈ ಒಂದು ಕಾಸ್ಟ್ಗೆ. ಒಂದು ಹಾಫ್ ಅನ್ ಅವರ್ ಸುತ್ತಾಡ್ಸ್ಕೊಂಡ್ ಬಂದಿದ್ದಾರೆ. ಈಗ ಎಲ್ಲಿಂದ ಕರ್ಕೊಂಡು ಹೋಗಿದ್ರು ಅದೇ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದಾರೆ. ನಮ್ಮ ಸಮಯ ಮುಗೀತು. ಇದು ಇವತ್ತಿನ ಲಾಸ್ಟ್ ಬೋಟ್ ಅನ್ಸುತ್ತೆ ಇದು. Disappear then be lifeless like the sea. ಮಕ್ಕಳಿಗೆ ನೀರಲ್ಲಿ ಆಡೋಕ್ಕೆ ತುಂಬ ಖುಷಿ. ಅದರಲ್ಲೂ ತಾತನ ಜೊತೆ ಅಂದರೆ ಇನ್ನೂ ಖುಷಿ. ತಾತನೇ ಮೊದಲ ಹೀರೋ ಮೊಮ್ಮಕ್ಕಳಿಗೆ ಯಾವಾಗಲೂ. ನೋಡಿ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ ಆ ತಾತ ಮೊಮ್ಮಕ್ಕಳನ್ನ. ರಾತ್ರಿ ಹೊತ್ತು ಬಾಗಾ ಬೀಚು ತುಂಬ ಸುಂದರವಾಗಿ ಕಾಣ್ತಾ ಇದೆ ಅಂತ ಕೇಳ್ಪಟ್ಟಿದ್ದೆ. ಅದಕ್ಕೋಸ್ಕರ ಅಲ್ಲಿ ಸುತ್ತಾಡ್ತಾ ರಾತ್ರಿ ಆಗೋವರೆಗೂ ಕಾದ್ಬಿಟ್ಟು ನೈಟ್ ವ್ಯೂ ನೋಡ್ಕೊಂಡೇ ಹೋಗ್ಬೇಕು ಇವತ್ತಂತೇಳಿ ನಿರ್ಧಾರ ಮಾಡಿ ಅಲ್ಲೇ ಕಾಯ್ತಾ ಇದ್ದೆ ಸಮುದ್ರ ನೋಡ್ಕೊಂತ.
If you're reading this now, odds are I've already left town. A few cities in between the new skyline. ಬನ್ನಿ ಸ್ನೇಹಿತರೆ, ರಾತ್ರಿ ಹೊತ್ತು ಬಾಗ ಬೀಚು ಹೇಗೆ ಕಾಣುತ್ತೆ ಅಂತೇಳಿ ನೋಡೋಣ. A few empties on the floor and a note on the door of your house. And this silence reminds me of what's left behind me for now. There's a broken down car parked outside the barn up the road, and a weather vane hanging all crooked from the rain and the snow. I'm a half mile past where we ran out of gas years ago, so I'm taking my time and I'm gonna drive by it once more. Every night are we paradise seems so far away. Still I try to buy. ಸ್ನೇಹಿತರೆ, ಗೋವಾ ಅಂದ್ರೇ ಮೋಜು ಮಸ್ತಿಗೆ ಎತ್ತಿದ ಕೈ. ನೋಡೋಣ ಯಾವ ರೀತಿ ಜನ ಮೋಜು ಮಸ್ತಿ ಮಾಡ್ತಾರೆ ಗೋವಾದಲ್ಲಿ ಬಂದು ಅಂತೇಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.